ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಫ್ರಂಟ್ ಮಂದಿರದಲ್ಲಿ ಸ್ಮರಿಸಿಕೊಂಡು ಸುತ್ತಿ ಸುತ್ತಿ ಬಂದೊಡಿಲ್ಲ ಲಕ್ಷಗಂಗೆಯ ಮಿಂದೊಡಿಲ್ಲ ನಿತ್ಯ ನೇಮದಿ ತನುವ ಸುಟ್ಟುಕೊಂಡಡಿಲ್ಲ ಮೇರು ಪರ್ವತದ ತುತ್ತ ತುದಿಯನ್ನೇರಿ ಕೂಗಿದೊಡಿಲ್ಲ ಅತ್ತಲಿತ್ತ ಹರಿದಾಡುವ ಮನವ ಇಚ್ಚಿಚ್ಚಿಂಗೆ ಹರಿದಾಡುವ ಮನವ ಚಿತ್ತದೋಳು ಏಕಾಗ್ರಗೊಳಿಸಿದೆನಾದೊಡೆ ಬಚ್ಚವರಿಯ ಬಯಲಾಗಿ ತೋರಿತ್ತು ಗುಹೇಶ್ವರವೆಂಬ ಲಿಂಗವು ಅಂಥೇಳಿ ಅಲ್ಲಮ ಪ್ರಭುಗಳು ಅತ್ಯಂತ ಸುಂದರವಾದಂತಹ ಒಂದು ವಚನವನ್ನು ನಮಗೆ ಅನುಗ್ರಹ ಮಾಡ್ತಾರೆ ನೋಡ್ರಿ. ಈ ವಚನದಲ್ಲಿ ನಮ್ಮೆಲ್ಲರಿಗೂ ಸಹಿತ ಸ್ಪಷ್ಟವಾಗಿ ಹೇಳಕತ್ತಾರೆ ಏನಂದರೆ, ಪರಮಾತ್ಮ ಎಲ್ಲಿದಾನ, ಪರಮಾತ್ಮ ಹೆಂಗದಾನ ಅಂತ ಹೇಳಿಕಾರ ನೋಡ್ರಿ. ಪರಮಾತ್ಮನನ್ನು ನೋಡ್ಬೇಕಂದ್ರೆ, ಅವನು ಹುಡುಕ್ಬೇಕಂದ್ರೆ ಜನ್ಮ ಜನ್ಮಗಳನ್ನು ಕಳಿಬೇಕಾಕತಿ. ಇಂತಹ ಶರಣರು ಮಹಾತ್ಮರು ಏನು ಮಾಡಿದ್ರಂದ್ರೆ, ಆ ತೊಂದರೆ ನಮಗೆ ಬ್ಯಾಡ ಅಂತ ಹೇಳಿಕಾರ ತಮ್ಮ ಜೀವನದೊಳಗೆ ಪರಿಶ್ರಮ ಪಟ್ಟು ದೇವರಂದ್ರೆ ಏನಂತೇಳಿ ತಿಳ್ಕೊಂಡು ನಮಗೆ ತಿಳಿಸ್ಕೊಟ್ರು. ಸುತ್ತಿ ಸುತ್ತಿ ಬಂದೊಡಿಲ್ಲ ಎಷ್ಟು ಚಂದ ಹೇಳಿಬಿಟ್ರಂದ್ರೆ, ನೀ ಎಷ್ಟು ತೀರ್ಥಯಾತ್ರೆಗಳನ್ನು ಮಾಡಿದ್ರೂ ಸಹಿತ ಅಲ್ಲಿ ಪರಮಾತ್ಮ ನಿನಗೆ ಸಿಗತಾನೋ ಇಲ್ಲೋ ಗೊತ್ತಿಲ್ಲ. ಲಕ್ಷ ಗಂಗೆಯ ಮಿಂದೊಡಿಲ್ಲ, ಎಷ್ಟು ಸರಿ ನೀ ಗಂಗೆಯ ಒಳಗೆ ಸ್ನಾನವನ್ನು ಮಾಡಿದಿ, ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿದಿ, ಸಿಕ್ಕೇನ ಪರಮಾತ್ಮ ನಿನಗೆ. ನಿತ್ಯ ನಿಯಮದಿ ತನುವು ಸುಟ್ಟುಕೊಂಡಡಿಲ್ಲ. ಕೆಲವು ಮಂದಿ ಬಹಳ ನಿಯಮ ನಿತ್ಯಗಳನ್ನು ಮಾಡಿ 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 ಜನ್ಮವನ್ನು ಕಳೆದಿರ್ತಾರೆ, ಆದ್ರೂ ಸಿಕ್ಕೇನ ಪರಮಾತ್ಮ ಅಂತ ಕೇಳ್ತಾರ. ಮೇರುಗಿರಿಯ ತುತ್ತ ತುದಿಯ ಮೆಟ್ಟಿ ಕೂಗಿದೊಡಿಲ್ಲ. ನಡ್ಕೋಂತ ನಾ ಹಿಮಾಲಯ ಪರ್ವತದ ತುತ್ತು ತುದಿ ಮೇಲೆ ಹಾಕಿ ಕೂಗುತ್ತನಂದರೂ ಸಹಿತ ಪರಮಾತ್ಮ ಇಲ್ಲ. ಹಂಗಂದ್ರೆ ಪರಮಾತ್ಮ ಇಲ್ಲನೋ ಅದಾನ. ಎಲ್ಲಿದಾನಪ್ಪ ಪರಮಾತ್ಮ ಅಂದ್ರೆ, ಅತ್ತಲಿತ್ತ ಹರಿದಾಡುವ ಮನವ, ಇಚ್ಚಿಚ್ಚಿಂಗೆ ಹರಿದಾಡುವ ಮನವ. ಎಷ್ಟು ಹರಿದಾಡ್ತೈತೆ ಮನಸ್ಸಂತ, ಈ ಹರಿದಾಡುವಂತಹ ಮನಸ್ಸನ್ನು ಚಿತ್ತದೊಳಗೆ ಏಕಾಗ್ರ ಮಾಡಿ ನಿಲ್ಲಿಸಿದಿಪ್ಪ ಅಂದ್ರೆ, ಬಚ್ಚಬರಿಯ ಬಯಲಾಗಿ ತೋರಿತ್ತು ಗುಹೇಶ್ವರವೆಂಬ ಲಿಂಗವು. ನೋಡ್ರಿ, ನಿರಾಕಾರ ಪರಮಾತ್ಮನ ಬಗ್ಗೆ ಹೇಳ್ತಾರವ್ರು. ನಾವು ಏನು ಸಾಧನೆಯನ್ನು ಮಾಡಿದ್ರೂ, ಏನು ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ, ಕಡೀಕ ನಮಗೆ ಸಿಗೋದು ಏನಪ್ಪ ಅಂತಂದ್ರೆ ನಿರಾಕಾರ ಪರಮಾತ್ಮ. ಆ ಪರಮಾತ್ಮ ಎಲ್ಲಿದಾನಪ್ಪ ಅಂದ್ರೆ ನಿನ್ನ ಹೃದಯದೊಳಗದಾನ. ನಿನ್ನ ಮನಸ್ಸನ್ನು ಶುದ್ಧ ಮಾಡಿಕೊ. ನಿನ್ನ ಹರಿದಾಡುವಂತಹ ಮನಸ್ಸೈತಲ್ಲ, ಅದನ್ನು ಏಕಾಗ್ರಗೊಳಿಸು. ಅದರಿಂದ ನನಗೇನಾಕೈತಿಪ್ಪ ಅಂದ್ರೆ ಪರಮಾತ್ಮನ ದರ್ಶನ ಆಗತೈತಿ ಅಂತ ಹೇಳಿಕಾರ ಅಲ್ಲಮ ಪ್ರಭುಗಳು ಹೇಳಿದಂಗೆ. ಸಮಾಜ ಸೇವೆ ಒಳಗನ ಪರಮಾತ್ಮದಾನೋ, ಅನಾಥ ಮಕ್ಕಳೊಳಗನ ದೇವರದಾನ ಅಂತ ಹೇಳಿಕಾರ ತಿಳ್ಕೊಂಡು, ಅನಾಥ ಮಕ್ಕಳ ಸೇವೆಯನ್ನು ಮಾಡಿ ಸ್ವತಃ ಪರಮಾತ್ಮರಾದಂಥ ಪೂಜ್ಯರು ಅಂದರೆ ನಾಗನೂರು ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು. ನೋಡ್ರಿ, ನಾಗನೂರು ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕಿನೊಳಗೆ ಬರುವಂಥ ಒಂದು ಸಣ್ಣ ಹಳ್ಳಿ. ಈ ಹಳ್ಳಿ ಒಳಗೆ 105 ವರ್ಷ ಬದುಕಿ ಈ ಸಣ್ಣ ಹಳ್ಳಿಯನ್ನು ಜಗತ್ ಪ್ರಸಿದ್ಧವಾಗುವ ಹಂಗೆ ಮಾಡಿದಂಥ ಪೂಜ್ಯರು ಅಂದರೆ ಈ ನಾಗನೂರು ರುದ್ರಾಕ್ಷಿ ಮಠದ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು. ನೋಡ್ರಿ, ಬೆಳಗಾವಿ ಜಿಲ್ಲಾ ರಾಮದುರ್ಗ ತಾಲೂಕು ಹಿರೇಕೊಪ್ಪ ಅನ್ನುವಂಥ ಗ್ರಾಮದೊಳಗೆ ಅಡವಯ್ಯನವರು ಮತ್ತು ರುದ್ರಮ್ಮ ಸೀಲಯ್ಯನವರ ಮಠ ಅನ್ನುವಂತಹ ಪುಣ್ಯಾತ್ಮರ ಗರ್ಭದಲ್ಲಿ ಡಿಸೆಂಬರ್ 8, 1889 ಜನ್ಮವನ್ನು ತಾಳಿ ಬಂದಂಥ ಪುಣ್ಯಾತ್ಮರು ಈ ಶಿವಬಸವ ಮಹಾಸ್ವಾಮಿಗಳು. ಈ
ಗುರುಗಳು ಜನ್ಮವನ್ನು ತಾಳಿ ಜಗತ್ತನ್ನು ಪರಮಾತ್ಮನನ್ನು ಅಂಥೇಳಿ ತಿಳ್ಕೊಂಡು ಜಗತ್ ಪ್ರಸಿದ್ಧರಾದರು ನೋಡ್ರಿ. ಇನ್ನೂ ಅಂಬೆಗಾಲಿಡ್ತಿದ್ರಂತ ಆವಾಗನ ಅವರ ತಂದೆಯವರಾದಂತಹ ಅಡವಯ್ಯನವರು ಶಿವಾಧೀನರಾಗತಾರೆ. ತಾಯಿ ರುದ್ರಮ್ಮನ ಮೇಲೆ ಮಕ್ಕಳದೆಲ್ಲ ಜವಾಬ್ದಾರಿ ಬೀಳ್ತೈತಿ. ಶಿವಬಸವ ಮಹಾಸ್ವಾಮಿಗಳ ಅನ್ನೊಬ್ಬರು ಇರ್ತಾರೆ, ಎರಡನೇದವ್ರನ್ನ ಶಿವಬಸವ ಸ್ವಾಮಿಗಳು, ಮತ್ತು ಇನ್ನಿಬ್ಬರು ಅಕ್ಕಗಳಿದ್ರು. ಇವರಿಗೆ ಪರಿಶ್ರಮದಿಂದ ತನ್ನ ಮಕ್ಕಳನ್ನು ಅತ್ಯಂತ ಪ್ರೀತಿಯಿಂದ ಜೋಪಾನ ಮಾಡುತ್ತಿರುವಂತಹ ಅವರ ತಾಯಿ ರುದ್ರಮ್ಮ ಅವರೂ ಸಹಿತ ಮುಂದೆ ಕಾಲಾಂತರದೊಳಗೆ ಲಿಂಗೈಕ್ಯರಾಗಿಬಿಡ್ತಾರೆ. ಆಕಾಶನ ಕಳಚಿ ತಲೆ ಮೇಲೆ ಬಿದ್ದಂಗಾಗಿತ್ತಂತೆ. ಎಲ್ಲರೂ ಇನ್ನು ಚಿಕ್ಕ ಮಕ್ಕಳು. ಶಿವಬಸವ ಮಹಾಸ್ವಾಮಿಗಳು ಬರೀ 7 ವರ್ಷದವರಿರ್ತಾರೆ ಆವಾಗ. ತಂದೆ ತಾಯಿಗಳಿಬ್ಬರೂ ಅಗಲಿಬಿಡ್ತಾರೆ. ಆವಾಗ ಈ ಶಿವಬಸಯ್ಯನವರು ಏನು ಮಾಡಿಬಿಡ್ತಾರಂತಂದ್ರೆ, ಜೋಳಿಗೆ ಹಾಕೊಂಡ ಮನಿ ಮನಿ ಕುರಾನ್ನ ಭಿಕ್ಷೆಯನ್ನು ಬೀಡಿ ಜೀವನವನ್ನು ಮಾಡ್ತಿದ್ರು. ಇದೇ ಟೈಮ್ನೊಳಗೆ ಏನಾತಂದ್ರೆ, ನಾಗನೂರು ಮಠದ 6ನೇ ಪೀಠಾಧಿಪತಿಗಳಾಗಿದ್ದ ಆವಾಗಿನ ಶ್ರೀ ವೀರಭದ್ರ ಸ್ವಾಮಿಗಳು ಅವರು ಲಿಂಗೈಕ್ಯರಾಗಿಬಿಡ್ತಾರೆ. ಆವಾಗ ನಾಗನೂರು ಮಠಕ್ಕೆ ಉತ್ತರಾಧಿಕಾರಿಗಳು ಇಲ್ಲದಂಗಾಗಿ ಒಬ್ಬ ಉತ್ತರಾಧಿಕಾರಿಯನ್ನು ಹುಡುಕ್ತಿರ್ತಾರೆ. ನಾಗನೂರಿನ ಗುರುಪಾದಯ್ಯ ಮೂಗಡ್ಲಿ ಮಠ ಅನ್ನುವಂತಹ ಪುಣ್ಯಾತ್ಮರು ಸಹಜವಾಗಿ ಒಂದು ಸಾರಿ ಹಿರೇಕೊಪ್ಪಕ್ಕೆ ಬರ್ತಾರೆ. ಆವಾಗ ಈ ಶಿವಬಸವ ಮಹಾಸ್ವಾಮಿಗಳು ಏನಿದ್ರಲ್ಲ, ಇವರು ಬದುಕು ಎಷ್ಟು ಕಷ್ಟದಾಯಕವಾಗಿತ್ತು ಮತ್ತು ಇವರು ಯಾವ ರೀತಿಯಾಗಿ ತಮ್ಮ ಬದುಕನ್ನು ಕಟ್ಟಿಕೊಂಡ್ರು ಅಂತ ಹೇಳಿಕಾರ ಅಲ್ಲಿ ಅವರಿಗೆ ಗೊತ್ತಾಗತೈತಿ. ಆವಾಗ ಅವರನ್ನು ನೋಡಿದಂತಹ ವೀರಭದ್ರ ಸ್ವಾಮಿಗಳ ಸ್ಥಾನಕ್ಕೆ ಇವರನ್ನು ನಾವು ಪೀಠಾಧಿಪತಿಗಳನ್ನು ಮಾಡಿಕೊಂಡ್ರೆ ಒಳ್ಳೆಯದಂತೇಳಿ ತಿಳ್ಕೊಂಡು ಎಲ್ಲ ಹಿರಿಯರಿಗೂ ಏನು ಮಾಡಿಬಿಡ್ತಾರಂದ್ರೆ, ಈ ಹುಡುಗನ ಕರ್ಕೊಂಡು ನಮ್ಮ ಮಠಕ್ಕೆ ಬರ್ರಿ ಅಂತ ಹೇಳ್ತಾರೆ. ಆವಾಗ ಹಿರೇಕೊಪ್ಪದ ಹಿರಿಯರು ಏನು ಮಾಡ್ತಾರಂದ್ರೆ, ನಾಗನೂರು ಮಠಕ್ಕೆ ಶಿವಬಸಯ್ಯನವರನ್ನು ಕರ್ಕೊಂಡು ಹೋಗ್ತಾರೆ. ಮುಂದೆ ಆ ಶಿವಬಸಯ್ಯನವರನ್ನು ನಾಗನೂರು ರುದ್ರಾಕ್ಷಿ ಮಠದ 7ನೇ ಉತ್ತರಾಧಿಕಾರಿಯನ್ನಾಗಿ ನೇಮಕ ಮಾಡ್ತಾರೆ. ಮುಂದೆ ಸ್ವಲ್ಪ ದಿವಸ ಶಿವಬಸವ ಮಹಾಸ್ವಾಮಿಗಳು ಏನು ಮಾಡ್ತಾರಂದ್ರೆ, ಹಣಬರಹಟ್ಟಿ ಪಟ್ಟದ್ದೇವರ ಪ್ರೇರಣೆಯ ಮೇರೆಗೆ ಹುಬ್ಬಳ್ಳಿಯ ರುದ್ರಾಕ್ಷಿ ಮಠದ ಚನ್ನಮಲ್ಲಿಕಾರ್ಜುನ ಮಹಾಸ್ವಾಮಿಗಳಲ್ಲಿ 2 ವರ್ಷ ಕಾಲ ಸಂಸ್ಕೃತ ಅಧ್ಯಯನವನ್ನು ಮಾಡ್ತಾರೆ. ಅದೇ ಟೈಮನೊಳಗನ ಸಾಯಂಕಾಲ ಸಿದ್ಧಾರೂಢರ ಮಠಕ್ಕೆ ಹೋಗುತ್ತಿದ್ದರು ಶಿವಬಸವ ಮಹಾಸ್ವಾಮಿಗಳು. ಅಲ್ಲಿ ನಡೆಯುವಂತಹ ನಿಜಗುಣ ಶಾಸ್ತ್ರಗಳನ್ನು ಅತ್ಯಂತ ಭಕ್ತಿಯಿಂದ ಆಲಿಸ್ತಿದ್ರು, ಅದನ್ನು ಸಹಿತ ತಿಳ್ಕೊಳ್ತಿದ್ರು. ಸಿದ್ಧಾರೂಢರ ಮೇಲೆ ವಿಶೇಷವಾದಂತಹ ಪ್ರೀತಿಯನ್ನು ಹೊಂದಿದ್ರು. ಮುಂದೇನಾಗತೈತಿಪ್ಪ ಅಂತಂದ್ರೆ, ಅಲ್ಲಿಂದ ಶಿವಬಸವ ಮಹಾಸ್ವಾಮಿಗಳು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ದರ್ಶನವಾಗುವಂಥ ಭಾಗ್ಯ ಸಿಗತೈತಿ ಅವ್ರಿಗೆ. ಅವ್ರು ಏನು ಮಾಡ್ತಾರಂತಂದ್ರೆ, ಅಲ್ಲೇ ಹುಬ್ಬಳ್ಳಿ ಒಳಗೆ ರುದ್ರಾಕ್ಷಿ ಮಠದೊಳಗಿದ್ದಾಗ ಶಿವಬಸವ ಮಹಾಸ್ವಾಮಿಗಳನ್ನು ಮುಕ್ತಿ ಮಂದಿರಕ್ಕೆ, ಅಂದರೆ ಶಿವಯೋಗ ಮಂದಿರಕ್ಕೆ ಇವ್ರನ್ನ ಕಳಿಸಿ ಇವರನ್ನು ಇನ್ನೂ ಹೆಚ್ಚಿನ ಪಾಂಡಿತ್ಯವಂತರನ್ನಾಗಿ ಮಾಡಬೇಕಂಥೇಳಿ ತಿಳ್ಕೊಂಡು 12/12/1910
ಶಿವಬಸವ ಮರಿದೇವರನ್ನು ಶಿವಯೋಗ ಮಂದಿರಕ್ಕೆ ಹೋಗಿ ಅಲ್ಲಿ ವಿದ್ಯಾಭ್ಯಾಸಕ್ಕೆ ಇಡ್ತಾರೆ. ಆವಾಗ ಶಿವಬಸವ ಮನದೊಳಗೆ ಮನೆ ಮಾಡಿದ ಈ ಮಹಾಮನೆಯ ಮೌಕ್ತಿಕ ಮಾರ್ಗ ಅವರ ಬದುಕಿಗೆ ಬಲವನ್ನು ತುಂಬಿತು. ಕೆಲವು ಸಾಧಕರ ಬಳಿಯಲ್ಲಿ ಶಿವಬಸವರು ಪೂಜೆ, ಧ್ಯಾನ, ಯೋಗ, ಸೇವೆ, ವಚನಾಧ್ಯಯನಗಳಿಂದ ಪರಿಪೂರ್ಣತೆಯತ್ತ ಸಾಗತಾರಲ್ಲಿ ಶಿವಯೋಗ ಮಂದಿರದೊಳಗೆ. ಸತತವಾಗಿ 12 ವರ್ಷಗಳ ಕಾಲ ಶಿವಯೋಗ ಮಂದಿರದೊಳಗೆ ಸಾಧನೆಯನ್ನು ಮಾಡಿ ವರಯೋಗಿ ಹಾನಗಲ್ಲ ಗುರು ಕುಮಾರ ಶಿವಯೋಗಿಗಳ ಒಂದು ಶ್ರದ್ಧಾಂತಃಕರಣದಿಂದ ಮನಮುಟ್ಟಿ ತನಮುಟ್ಟಿ ಸೇವೆಯನ್ನು ಮಾಡ್ತಾರೆ. ಗುರು ಶಿವಬಸವರನ್ನು ಹರಸಿ ಹಾರೈಸುತ್ತಾರೆ ಹಾನಗಲ್ಲ ಕುಮಾರಸ್ವಾಮಿಗಳು. ಅದೇ ಸಮಯದೊಳಗೆ ಹಾಲಕೇರಿಯ ಅನ್ನದಾನೇಶ್ವರ ಮಹಾಸ್ವಾಮಿಗಳ ಆಶೀರ್ವಾದನೂ ಸಹಿತ ನಾಗನೂರಿನ ಶಿವಬಸವ ಮಹಾಸ್ವಾಮಿಗಳಿಗೆ ಅನುಗ್ರಹ ಆಗತೈತಿ. ಕೆಲವು ವರ್ಷ ಅನುಷ್ಠಾನವನ್ನು ಮಾಡಿ ಮುಂದೆ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಐಕ್ಯವಾಗುವಂತಹ ಸಮಯದೊಳಗೆ ಶಿವಬಸವ ಸ್ವಾಮಿಗಳನ್ನು ನಾಗನೂರಿನಿಂದ ಕರೆಸಿ, ದೇವರು ನೀವು ಆದರ್ಶರಾಗಿದ್ದೀರಿ, ಲೋಕೋಪಕಾರಿಗಳಾಗಿರಿ, ಶಿವಾನುಭವಿಗಳಾಗಿರಿ ಅಂಥೇಳಿಕಾರ ತಮ್ಮ ಕೊರಳೊಳಗಿದ್ದಂಥ ರುದ್ರಾಕ್ಷಿಯ ಸರವನ್ನು ನಾಗನೂರು ರುದ್ರಾಕ್ಷಿ ಮಠದ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ಕೊರಳೊಳಗೆ ಹಾಕಿ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಲಿಂಗೈಕ್ಯರಾಗ್ತಾರೆ ನೋಡ್ರಿ. ವಿಜಾಪುರ ಜಿಲ್ಲಾ ತೊರವಿಯಿಂದ ಆಗಮಿಸಿದಂಥ ಪೂಜ್ಯ ಅಲ್ಲಮಪ್ರಭು ಮಹಾಸ್ವಾಮಿಗಳು ಮತ್ತು ಪೂಜ್ಯ ಸಿದ್ಧರಾಮ ಸ್ವಾಮಿಗಳವರ ಕ್ರಿಯಾಸಿದ್ಧಿ ತಪಸ್ಸಿದ್ಧಿಯಿಂದ ಸಂಸ್ಥಾಪನೆಗೊಂಡಂಥ ಶ್ರೀಮಠ ನಾಗನೂರಿನ ಶ್ರೀ ರುದ್ರಾಕ್ಷಿ ಮಠ ನೋಡ್ರಿ. ಈ ಮಠದ 7ನೆಯ ಪೀಠಾಧೀಶರಾಗಿ ಅಧಿಕಾರ ವಹಿಸಿಕೊಂಡ ಡಾಕ್ಟರ್ ಶಿವಬಸವ ಸ್ವಾಮಿಗಳು ನಾಗನೂರಿನ ಭಾಗ್ಯದ ಬೆಳಕಾಗಿ ಬಂದರು ನೋಡ್ರಿ. ನಾಗನೂರಿಗೆ ಎಷ್ಟು ಪುಣ್ಯ ಮಾಡಿತ್ತು ತಿಳ್ಕೋಬೇಕು. ಪಾಳ ಬಿದ್ದಂಥ ಹೊಲದೊಳಗೆ ಬಿತ್ತಿ ಬೆಳೆದ ಕಾಯಕ ಯೋಗಿಗಳಾಗಿದ್ದರೆ ಆವಾಗ ಮಠಕ್ಕೆ ಸಂಬಂಧಪಟ್ಟಿದ ಹೊಲ ಬರಡಾಗಿ ಹೋಗಿತ್ರಿ. ಅಲ್ಲಿ ಕಾಯಕವನ್ನು ಮಾಡಿದರು. ಸಮಾಜದ ಕುರಿತಾಗಿ ಮನದ ತುಂಬ ನೂರಾರು ಕನಸು ಕಟ್ಟಿಕೊಂಡಿದ್ದಂತಹ ಪೂಜ್ಯರಿಗೆ ನಾಗನೂರು ಸಣ್ಣದಾತ್ರ ಕ್ಷೇತ್ರ. ಆವಾಗ ಅವರು ನೇರವಾಗಿ ಬಂದಿದ್ದು ಎಲ್ಲಿಪ್ಪ ಅಂತಂದ್ರೆ ಗಡಿನಾಡಿನ ಬೆಳಗಾವಿಗೆ ನೋಡ್ರಿ. 13 ನವೆಂಬರ್ 1916 ಸಪ್ತರ್ಷಿಗಳು ಅಂಥೇಳಿ ಕರೀತಾರ್ರಿ. ಸಪ್ತರ್ಷಿಗಳಿಂದ ಸ್ಥಾಪಿತಗೊಂಡಂಥ ಕಿಯಲ್ಲಿ ಸಂಸ್ಥೆ ವಿದ್ಯಾಕಾಶಿಯಾಗಿ ಬೆಳೆದಿತ್ತು ಬೆಳಗಾವಿ ಒಳಗೆ. ಕರ್ನಾಟಕದಿಂದ ಅಷ್ಟೇ ಅಲ್ಲದೆ ಮಹಾರಾಷ್ಟ್ರದಿಂದ ಬೇರೆ ಬೇರೆ ರಾಜ್ಯಗಳಿಂದ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಬರಕ್ಕೆ ಆರಂಭ ಮಾಡಿದರು. ಆ ಸೂಕ್ಷ್ಮತೆಯನ್ನು ಅರಿತುಕೊಂಡಂತಹ ಮಹಾಜ್ಞಾನಿ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು ಏನು ಮಾಡಿಬಿಡ್ತಾರೆ ನಾಗನೂರು ಅವರಂದ್ರೆ, ಜೂನ್ 6ನೇ ತಾರೀಕು 1932 ಬೆಳಗಾವಿಯ ದಂಡು ದೇಶಕ್ಕೆ ಸೇರಿದಂತಹ ಕೋಟೆಯಲ್ಲಿನ ವಿಶಾಲ ಒಂದು ಬಂಗ್ಲೆಯನ್ನು ಬಾಡಿಗೆ ತಗೋತಾರೆ ನೋಡ್ರಿ. ಬಾಡಿಗೆ ತೊಗೊಂಡು ಪ್ರಸಾದ ನಿಲಯ ಆರಂಭ ಮಾಡ್ತಾರೆ. ಅವರು ಪ್ರಸಾದ ನಿಲಯ ಆರಂಭ ಮಾಡಿದ ದಿವಸ ಬರೇ ಅವರ ಹಂತಕ್ಕೆ 25 ವಿದ್ಯಾರ್ಥಿಗಳು ಮಾತ್ರ ಇದ್ದು ಪ್ರಸಾದ ನಿಲಯದೊಳಗೆ. ಮುಂದೆ ಅದು ಅಸಂಖ್ಯವಾದಂತಹ ಸಂಖ್ಯೆಯನ್ನು ಹೊಂದಿತು. ಶಿವಬಸವ ಮಹಾಸ್ವಾಮಿಗಳು ವಿದ್ಯಾರ್ಥಿಗಳೇ ದೇವರು, ಅವರ ಸೇವೆಯೇ ಕಾಯಕ ಅಂಥೇಳಿಕರ ಪರಿಭಾವಿಸಿಕೊಂಡು ಜೋಳಿಗೆಯನ್ನು ಹಾಕ್ಕೊಂಡು ಸಂಚಾರವನ್ನು ಮಾಡಿದರು ನೋಡ್ರಿ. ದವಸ ಧಾನ್ಯಗಳನ್ನು ಕಾಣಿಕೆಗಳನ್ನು ಸಂಗ್ರಹ ಮಾಡಿದರು. ಶ್ರಾವಣ ಮಾಸದ ಪೂಜೆಗಳಿಗೆ ದಯಮಾಡಿಸಿ ನನ್ನದು 100 ಹೊಟ್ಟೆಗಳ ಒಡಲು ಅಂತ ಹೇಳ್ತಿದ್ರಂತೆ ತಮ್ಮ ಭಕ್ತರಿಗೆ. ಏನು ಹೇಳ್ತಿದ್ರಂದ್ರೆ, ನಂದು 1 ಹೊಟ್ಟೆ ಅಲ್ಪ, ನನ್ನ ಜೋಡಿ 100 ಹೊಟ್ಟೆದಾವಂತ ಹೇಳ್ತಿದ್ರಂತೆ ಎಲ್ಲರಿಗೂ. ಅಂದ್ರೆ
ಬಡ ವಿದ್ಯಾರ್ಥಿಗಳಿಗೂ ಸಹಿತ ಊಟ ಹಾಕಬೇಕಾಗಿತ್ತು. ಅದಕ್ಕೆ ಹಂಗೆ ಹೇಳ್ತಿದ್ರು ಅವರು. ಅದನ್ನು ತಿಳಿದಂಥ ಅನೇಕ ಶ್ರೀಮಂತರು ದಾನದ ಹೊಳೆಯನ್ನು ಹರಿಸಿಬಿಟ್ರು ಶಿವಬಸವ ಮಹಾಸ್ವಾಮಿಗಳಿಗೆ. ದೆವ್ವದ ಮನಿ ಅಂಥೇಳಿ ಕರೆಸ್ಕೊಂಡಿತ್ತಂತ್ರಿ. ಏನಂತಂದ್ರೆ ಬೆಳಗಾವಿ ಒಳಗೆ ದೇಶಪಾಂಡೆಯವರ ಬಿಲ್ಡಿಂಗ್ ಅದನ್ನು 1943ರೊಳಗೆ ಮಾರುತಿ ಬೀದಿಯಲ್ಲಿ ಖರೀದಿ ಮಾಡಿ ಪ್ರಸಾದ ನಿಲಯದ ಶುಭಾರಂಭವನ್ನು ಮಾಡಿದ್ರಂತ ನೋಡ್ರಿ. ಮುಂದೆ 1948ರೊಳಗೆ ನೂತನ ಕಟ್ಟಡದ ನಿರ್ಮಾಣ ಮಾಡಿ 1951ರೊಳಗೆ ಮೈಸೂರಿನ ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರ್ ಅವರಿಂದ ಪ್ರಸಾದ ನಿಲಯವನ್ನು ಲೋಕಾರ್ಪಣೆಗೊಳಿಸ್ತಾರೆ. ಹುಬ್ಬಳ್ಳಿ ಜಗದ್ಗುರುಗಳ ಸಾನ್ನಿಧ್ಯವನ್ನು ವಹಿಸಿದರು. ಗದುಗಿನ ಬಸರಿಗಿಡದ ವೀರಯ್ಯನವರು ಆವಾಗಿನ ಕಾಲಕ್ಕೆ 5,151 ರೂಪಾಯಿಗಳನ್ನು ದೇಣಿಗೆಯಾಗಿ ನೀಡಿದ್ರಂತ ನೋಡ್ರಿ. ಬೆಳಗಾವಿಯ ಬೆಳಗಿನೊಳಗೆ ಜನಮಾನಸದೊಳಗೆ ನಾಗನೂರು ಸ್ವಾಮಿಯ ಪ್ರಸಾದ ನಿಲಯ ಅಂಥೇಳಿ ಕರೆದರು. ಶ್ರೀಗಳ ಆಶ್ರಯದೊಳಗೆ ಲಿಂಗಾಯತರು, ಬ್ರಾಹ್ಮಣರು, ದಲಿತರು, ಮಹಮ್ಮದಿಯರು, ಕುರುಬರು ಎಲ್ಲ ಉಪಜಾತಿಗಳ ಮಕ್ಕಳನ್ನು ಸಹಿತ ಇವರ ವಿದ್ಯಾ ಪ್ರಸಾದ ನಿಲಯದೊಳಗೆ ಆಶ್ರಯವನ್ನು ಪಡ್ಕೊಂಡ್ರು. ಸ್ವಾಮೀಜಿಯವರು, ಶಿವಬಸವ ಮಹಾಸ್ವಾಮೀಜಿಯವರು ಒಂದೇ ಮಾತು ಹೇಳ್ತಿದ್ರಂತ ಏನಂದ್ರೆ, ನಾವೆಲ್ಲರೂ ಸಹಿತ ಒಂದೇ ತಾಯಿಯ ಮಕ್ಕಳಪ್ಪ, ನಾವು ಯಾರೂ ಜಾತಿ ಭೇದ ಭಾವವನ್ನು ಮಾಡಬಾರ್ದಂಥೇಳಿ ಎಲ್ಲ ಜನಾಂಗದ ಬಡ ಮಕ್ಕಳನ್ನು ಕರೆಸಿ ಪ್ರಸಾದವನ್ನು ಹಂಚುತ್ತಿದ್ದರು, ಊಟ ಮಾಡಿಸ್ತಿದ್ರು. ನೋಡ್ರಿ, ಕೂಡಿ ಕಲಿರಿಪ, ಕೂಡಿ ಬಾಳ್ರಿ, ಕೂಡಿ ಉಣ್ಣ್ರಿ, ಭಾವೈಕ್ಯತೆಯ ಸಂದೇಶವನ್ನು ಸಾರ್ರಿ ಅಂತ ಹೇಳಿಕಾರ ಎಲ್ಲ ಮಕ್ಕಳಿಗೂ ಸಹಿತ ಉಪದೇಶವನ್ನು ಮಾಡ್ತಿದ್ರು. ನೋಡ್ರಿ, 1937ನೇ ಇಸ್ವಿ ಒಳಗೆ ಗಾಂಧೀಜಿಯವರು ಹುದಲಿ ಗ್ರಾಮಕ್ಕೆ ಬಂದಿದ್ದರಂತ ಮಹಾತ್ಮ ಗಾಂಧೀಜಿಯವರು. ಆವಾಗ ಅವರು ಸ್ವಾತಂತ್ರ್ಯ ಸಂಗ್ರಾಮದ ಒಂದು ಚಿಂತನವನ್ನು ಮಾಡಿದರು ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ಪ್ರೋತ್ಸಾಹವನ್ನು ನೀಡಿದರು ಅಂತೇಳಿ ತಿಳ್ಕೊಂಡು ಬ್ರಿಟಿಷರು ಶಿವಬಸವ ಮಹಾಸ್ವಾಮಿಗಳನ್ನು ಬಂಧನಕ್ಕೆ ಒಳಗೆ ಮಾಡೋಕ್ಕೆ ಸಹಿತ ನಿಂತಿದ್ದರಂತ ನೋಡ್ರಿ. ಆವಾಗ ಪೂಜ್ಯರು ಕೆಲವು ದಿವಸ ಏನು ಮಾಡಿದ್ರಂದ್ರೆ ಕೆಳದಿ ಮಠದೊಳಗೆ ವಾಸ ಮಾಡಿದ್ರಂತ ನೋಡ್ರಿ. ಅವರು ಮಾಡಿದಂತಹ ಈ ಪ್ರಸಾದ ನಿಲಯವನ್ನು ನೋಡಿ ಸಹಿಸಲಾರದಂಥ ಅನೇಕರು ಇವರನ್ನು ನಿಂದಾ ಮಾಡಿದರು, ಇವರಿಗೆ ತೊಂದರೆ ಕೊಟ್ಟರು. ಆದ್ರೂ ಸಹಿತ ಅವರು ಎದಕ್ಕೂ ಬಗ್ಗಲಿಲ್ಲ. ಬೆಳಗಾವಿ ಎಂದೆಂದೂ ಕನ್ನಡಿಗರ ಆಸ್ತಿ ಅಂಥೇಳಿಕಾರ ಫಜಲ್ ಅಲಿ ಆಯೋಗದ ಮುಂದೆ ಸಾಕ್ಷಿ ಸಮೇತ ಸಾದರಪಡಿಸಿದರು. ನೋಡ್ರಿ, ಬೆಳಗಾವಿಯ ಗಡಿ ಒಳಗೆ ನಡೆಯುವ ಎಲ್ಲ ಕನ್ನಡದ ಸೇವೆಗಳಿಗೆ ಬೆಂಗಾವಲಾಗಿ ನಿಂತಹ ಪೂಜ್ಯರು ಶಿವಬಸವ ಮಹಾಸ್ವಾಮಿಗಳು, ರುದ್ರಾಕ್ಷಿ ಮಠ ನಾಗನೂರು. ನೋಡ್ರಿ, ವಚನ ಪಿತಾಮಹ ಡಾಕ್ಟರ್ ಫಗು ಹಳಕಟ್ಟಿಯವರ ವಚನ ಸಂಶೋಧನೆಗೆ ಎಲ್ಲ ರೀತಿಯಿಂದ ಆಶ್ರಯವನ್ನು ನೀಡಿದರು. ಅಷ್ಟೇ ಅಲ್ಲದ ವಚನಶಾಸ್ತ್ರ ಸಾರ ಕೃತಿಯನ್ನು ಪ್ರಕಟಣೆಗೆ ನೆರವಾದರು. ಬಡತನದ ಬೇಗಿಯೊಳಗೆ ಬೇಯುತ್ತಿದ್ದಂಥ ಈಶ್ವರ ಸನಕಲ್ ಅವರಿಗೆ, ಡಾಕ್ಟರ್ ಚಂದ್ರಶೇಖರ್ ಕಂಬಾರರಿಗೆ, ಡಾಕ್ಟರ್ ಆರ್ ಸಿ ಹಿರೇಮಠ್, ಬಸವರಾಜ ಕಟ್ಟಿಮನಿ, ಶಿವಶರಣೆ, ರವಿದೇವಿ, ಸುಗ್ಗಲಾದೇವಿ, ಡಾಕ್ಟರ್ ನಾಗ್ಲೋಟಿ ಮಠ್ರ ಅವರಿಗೆ, ಅಷ್ಟೇ ಅಲ್ಲದ ಅನೇಕ ಜನಪ್ರತಿನಿಧಿಗಳಿಗೂ ಸಹಿತ ಆಶ್ರಯ ಮತ್ತು ಅನುಗ್ರಹವನ್ನು ನೀಡಿದಂಥ ಪುಣ್ಯಾತ್ಮರು ನಾಗನೂರು ರುದ್ರಾಕ್ಷಿ ಮಠದ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು. ನೋಡ್ರಿ, ಶಿಶು ವಿಹಾರದಿಂದ ಉನ್ನತ ಪದವಿಯವರೆಗೆ, ಪ್ರಸಾದ ನಿಲಯದಿಂದ ಮಹಿಳೆಯರ ಆಶ್ರಮದವರೆಗೆ, ಗುರುಕುಲದಿಂದ ಗಡಿನಾಡಿನವರೆಗೆ ಸೇವೆ ಸಲ್ಲಿಸಿದಂತಹ ಫಲವಾಗಿ 1989ರೊಳಗೆ ಕರ್ನಾಟಕ ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಪದವಿಯನ್ನು ಪೂಜ್ಯ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು ನಾಗನೂರು ಇವರಿಗೆ ನೀಡಿತು. ಬರೋಬ್ಬರಿ 105 ವರ್ಷ ಅವಿರತವಾದಂಥ ಜೀವನವನ್ನು ಮಾಡಿ ಮುಕ್ಕಾಲು ಭಾಗವನ್ನು ಬಡ ಮಕ್ಕಳ ಒಂದು ಉದ್ಧಾರಕ್ಕಾಗಿ ಶ್ರಮಿಸಿ
ಸೆಪ್ಟೆಂಬರ್ 9, 1994 ಭಾದ್ರಪದ ಮಾಸದ ಚೌತಿ ದಿವಸ ಲಿಂಗೈಕ್ಯರಾದ್ರೆ ನೋಡ್ರಿ. ಮತ್ತೊಂದು ವಿಶೇಷ ಅಂದ್ರೆ ನಾಗನೂರು ಮಠದ ಜಾತ್ರೆನೂ ಸಹಿತ ಗಣೇಶ ಚತುರ್ಥಿ ಭಾದ್ರಪದ ಮಾಸದೊಳಗನ ನಡೀತಿತ್ತು. ಮೂಲ ಕರ್ತೃಗಳ ರಥೋತ್ಸವನೂ ಅವತ್ತನ ಹಾಕಿತ್ತಂತ. ಅವತ್ತನ ನೋಡ್ರಿ ಪುಣ್ಯ ಸಮಯದೊಳಗನ ಭಾದ್ರಪದ ಒಂದು ಚೌತಿ ದಿವಸನ ಪೂಜ್ಯರು ಶಿವಾಧೀನರಾಗತಾರೆ. ನಾಗನೂರು ನಾಡಿನ ನಿಧಿಯಾಯಿತು, ಬೆಳಗಾವಿ ಭಕ್ತರ ಭಾಗ್ಯವಾಯಿತು. ಶಿವಬಸವರು ಕಾಮಧೇನು ಕಲ್ಪವೃಕ್ಷವಾದರು ಅಂತ ಹೇಳ್ತಾರೆ ನೋಡ್ರಿ. ಈ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು ಒಂದು ಸಾರಿ ಒಂದು ಸುಂದರವಾದ ಘಟನೆ ನಡೀತಿತ್ತು. ಏನಂತಂದ್ರೆ ಪೂಜ್ಯರ ಊರಾದಂತಹ ಹಿರೇಕೊಪ್ಪ, ಆ ಹಿರೇಕೊಪ್ಪಕ್ಕೆ ಒಂದು ಸಾರಿ ಒಬ್ಬ ಪುಣ್ಯಾತ್ಮರ ಒಂದು ಭಿನ್ನಹವನ್ನು ಒಪ್ಪಿಕೊಂಡು ತೋಡಕರ್ ಬಾಳಪ್ಪ ಅಂತ ಹೇಳಿಕಾರ ಹಿರೇಕೊಪ್ಪದವರು. ಅವರು ಹಾನಗಲ್ಲ, ಇವರು ಯಾರು ಅಥಣಿ ಶಿವಯೋಗಿಗಳನ್ನು ತಮ್ಮ ಊರಿಗೆ ಬರಬೇಕು ಅಂಥೇಳಿ ಭಿನ್ನಹ ಮಾಡ್ಕೊಳ್ತಾರೆ. ಆವಾಗ ಹಿರೇಕೊಪ್ಪದ ತೋಡಕರ್ ಬಾಳಪ್ಪನವರ ಭಿನ್ನಹವನ್ನು ಒಪ್ಪಿಕೊಂಡು ಅವ್ರ ಮನೆಗೆ ಭಿನ್ನಾಯಕ ಬಂದಿರ್ತಾರೆ ಅಥಣಿ ಶಿವಯೋಗಿಗಳು. ಊರು ಜನ ಎಲ್ಲ ಕೂಡಿರ್ತಾರೆ, ಹೊರಗೆ ಪ್ರಸಾದಕ್ಕೆ ವ್ಯವಸ್ಥೆ ಮಾಡಿರ್ತಾರೆ, ಒಳಗೆ ಗುರುಗಳ ಪೂಜೆ ನಡೆದಿರ್ತೈತಿ ಅಥಣಿ ಶಿವಯೋಗಿಗಳದು. ಆವಾಗ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳ ತಾಯಿ ರುದ್ರಮ್ಮ ಏಳು ಭಾಳದ್ರೆ ಅಗದಿ ಒಂದು ಅಂಬೆಗಾಲು ಹಾಕ್ತಿತ್ತು ಹುಡುಗ, ಒಂದೆರಡು ವರ್ಷದ ಹುಡುಗ, ಅದನ್ನು ಕರ್ಕೊಂಡು ಅವರು ಬಂದಿದ್ದರು. ಅಲ್ಲೇ ತಾಯಿ ತೊಡೆ ಮೇಲೆ ಆಟ ಆಡ್ಕೊತ ಆಡ್ಕೊತ ಆ ತಾಯಿಗೆ ನನಗೆ ಗೊತ್ತಿಲ್ಲದಂಗೆ ಸಾವಕಾಶ ಅಂಬೆಗಾಲು ಹಾಕ್ಕೊತ ಅವ್ರ ದೇವ್ರ ಮನೆಯೊಳಗೆ ಏನು ಅಥಣಿ ಶಿವಯೋಗಿಗಳು ಲಿಂಗ ಪೂಜಾ ಮಾಡ್ಕೊಳತ್ತಿದ್ರು. ಅವ್ರ ಹಂತೇಕ್ಕೆ ಹೋಗಿ ಗಂಟಿ ಬರ್ಸಕ್ಕತ್ತು ಬಿಡ್ತಂತ. ಇಷ್ಟು ಲಘು ಹೆಂಗೆ ಗಂಟಿ ಬರ್ಸಕ್ಕತ್ತು ಜೋಡ ಗಂಟಿ ಅಂಥೇಳಿ ಎಲ್ಲರೂ ಆಶ್ಚರ್ಯಪಟ್ಟು ನೋಡಾಕತ್ತಾರ. ಒಳಗೆ ಹೋಗೋ ಮಠ ಅಂದ್ರೆ ಈ ಶಿವಬಸಯ್ಯ ಸಣ್ಣ ಹುಡುಗ ಗಂಟಿ ಬಾರ್ಸಕ್ಕತ್ತು ಬಿಟ್ಟೈತಿ ಅಥಣಿ ಶಿವಯೋಗಿಗಳ ಗಂಟಿ. ಶಿವಯೋಗಿಗಳಿಗೆ ಸಿಟ್ಟು ಬರ್ತೈತೆ ಅಂತ ತಿಳಿದ ತಾಯಿ ಹೆದರಿ ಅಪ್ಪ ಕ್ಷಮ ಮಾಡ್ರಿ ಅಂತ ಹೇಳ್ಕರ ಮಗನ ಎತ್ಕೊಳಕ್ಕೆ ಹೋದ್ಲು. ಆವಾಗ ಅಮ್ಮ ನಿಂದ್ರಂದ್ರೆ ಈ ಮಗು ಪ್ರಸಾದ ಸಮಯದೊಳಗೆ ಬಂದೈತಿ, ಮಹಾಪ್ರಸಾದಿಯಾಗತಾನೆ ಇವ, ಇವ ಯಶವಂತನಾಗತಾನೆ ನೋಡುವ, ಇವ ಬಡ ಮಕ್ಕಳಿಗೆ ಸಾಕ್ಷಾತ್ ಅನ್ನಪೂರ್ಣಿಯಾಗಿ ನಿಲ್ತಾನೆ, ಇವನ ಕೀರ್ತಿ ಜಗತ್ತಿನೊಳಗೆ ಹಬ್ಬತೈತಿ. ಯಾಕವ ಅಂತಂದ್ರೆ ಪ್ರಸಾದ ಮಾಡುವ ಸಮಯಕ್ಕೆ ಮಾಡುವಂಥ ಪೂಜೆ ಒಳಗೆ ಬಂದು ಗಂಟಿ ಬಾರಿಸಿದನವ ಅದಕ್ಕಂತ ಹೇಳಿದ್ರಂತ. ಅದಕ್ಕೆ ಬೆಳಗಾವಿ ನೆಲದಲ್ಲಿ ನೆಲೆಸಿ ವಿಶ್ವವನ್ನೇ ಬೆಳಗಿದವರೇ ನಾಗನೂರು ಶಿವಬಸವ ಸ್ವಾಮಿಗಳು. ಅದಕ್ಕೆ ಇಂತಹ ಪೂಜ್ಯರ ದರ್ಶನವನ್ನು ನಾನು ಮಾಡಿಕೊಂಡಿದ್ದೇನೆ. ಬಯಲಹೊಂಗಲಿನೊಳಗೆ ಇರುವಂತಹ ಬಸವರಾಜ ನಾಯಕ ನಾಗನೂರು ಅವರು, ಅವ್ರ ಮನಿ ಓಪನಿಂಗಕ್ಕೆ ನಮ್ಮ ಕಾಕ ಆಗಬೇಕು. ಅವ್ರ ಮನಿ ಓಪನಿಂಗಕ್ಕೆ ನಾಗನೂರಿನ ಪೂಜ್ಯರಾದಂಥ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳು ದಯಮಾಡಿಸಿದ್ರು. ಅವರ ದರ್ಶನ ಆಯಿತು. ನನ್ನನ್ನು ನೋಡಿ ಒಂದು ಮಾತು ಹೇಳಿದ್ರು ಅವರು, ಏನಂದ್ರೆ ಸಿದ್ಧಾರೂಢರ ಬಗ್ಗೆ ಒಂದು ಮಾತು ಕೇಳಿದ್ದೆ ನಾ ಅವ್ರನ್ನ. ಆವಾಗ ಹೌದಪ್ಪ, ನಾ ಸಿದ್ಧಾರೂಢರಿಗೆ ಬೆಟ್ಟೆಗಿದ್ದೀನಿ, ನಿನಗೆ ಅವನ ಆಶೀರ್ವಾದ ಐತಿ, ಚಿಂತೆ ಮಾಡಬೇಡ ಅಂಥೇಳಿಕರ ಅಂದಿದ್ದ ಮಾತು ನನಗಿನ್ನೂ ನೆನಪು ಬರಾಕತ್ತೈತಿ. ಅದಕ್ಕಾಗಿ ಇಂತಹ ಪೂಜ್ಯ ಡಾಕ್ಟರ್ ಶಿವಬಸವ ಮಹಾಸ್ವಾಮಿಗಳನ್ನು ಕುರಿತು ಬಸವರಾಜ ಕಟ್ಟಿಮನಿಯವರು ನೋಡ್ರಿ ತಮ್ಮ ಬದುಕಿನುದ್ದಕ್ಕೂ ಸ್ವಾಮಿಗಳನ್ನು ಕುರಿತಾಗಿ ಟೀಕಾ ಮತ್ತು ಮಾಡ್ಕೊತನ ಬಂದಂಥವರು. ಕಾದಂಬರಿಗಳನ್ನು ಟೀಕಾ ಕಾದಂಬರಿಗಳನ್ನು ಬರೆದಂತಹ ಖ್ಯಾತ ಕಾದಂಬರಿಕಾರರು ಬಸವರಾಜ ಕಟ್ಟಿಮನಿಯವರು. ನಾಗನೂರು ಶಿವಬಸವ ಮಹಾಸ್ವಾಮಿಗಳನ್ನು ಕುರಿತು ಒಂದು ಮಾತು ಹೇಳ್ತಾರೆ, ಏನಂದರೆ ಪಲ್ಲಕ್ಕಿಯನ್ನೇರಲಿಲ್ಲ ನೀವು, ಮೆರವಣಿಗೆ ಕೂರಲಿಲ್ಲ, ಗಾದಿಯೊಳಗೆ ಕೂಡಲಿಲ್ಲ ನೀವು, ಮೃಷ್ಟಾನ್ನವನ್ನುಣ್ಣಲಿಲ್ಲ, ಬಂಗಾರವ ಬೇಡಲಿಲ್ಲ ನೀವು, ಶೃಂಗಾರವ ಬಯಸಲಿಲ್ಲ, ಕೀರ್ತಿ ಶನಿಯ ಬೆನ್ನ ಹಿಂದೆ ಎಂದೆಂದೂ ಅಲಿಯಲಿಲ್ಲ, ದೀನ ದಲಿತ ಜನತೆಯಲ್ಲಿ ಒಂದಾದಿರಿ ನೀವು, ಬಡ ಮಕ್ಕಳ ಸೇವೆಯಲ್ಲಿ ಮುಂದಾದಿರಿ ನೀವು, ನಾಗನೂರು ಹೆಸರಾಯಿತು, ನಿಮ್ಮ ಪಾದ ಸ್ಪರ್ಶದಿಂದ ಬೆಳಗಾವಿ ಕುಸುರಾಯಿತು, ನಿಮ್ಮ ಪ್ರೇಮ ವರ್ಷದಿಂದ ಕನ್ನಡಿಗರ ಸ್ವಾಮಿಯಾಗಿ ಹನುಮಂತನ ಬೀದಿಯಲ್ಲಿ ನಿಂತ ವೀರಭದ್ರ ಗಡಿ ನಾಡಿನ ರುದ್ರ, ನಿಮ್ಮ ನೇತ್ರ ದೀಪ್ತಿಯಿಂದ
ನಿಮ್ಮ ತಪಶಕ್ತಿಯಿಂದ ಸ್ವಾರ್ಥರಹಿತ ದುಡಿಮೆಯಿಂದ ಜನ ಕೂಡಿತು, ಹಣ ಕೂಡಿತು, ಭವ್ಯ ನಿಲಯ ಮೈದಳೆಯಿತು. ನಮಸ್ಕಾರ ನಮಸ್ಕಾರ ಕನ್ನಡಿಗರ ಗುರುವಿಗೆ, ನಮಸ್ಕಾರ ನಮಸ್ಕಾರ ಬಡ ಜನತೆಯ ಗುರುವಿಗೆ, ಬಡ ಮಕ್ಕಳ ಗುರುವಿಗೆ ಅಂಥೇಳಿಕರೆ. ಎಷ್ಟು ಸುಂದರವಾಗಿ ಹಾಡಿದರು ನೋಡ್ರಿ. ಇಂತಹ ಪರಮ ಪೂಜ್ಯ ನಾಗನೂರು ರುದ್ರಾಕ್ಷಿ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಅನಂತ ದಂಡವತ್ ನಮಸ್ಕಾರಗಳನ್ನು ಸಮರ್ಪಿಸಿ ನಾನು ಮಾತಿಗೆ ವಿರಾಮ ಕೊಡ್ತೇನೆ.